ಡಿ ಕೆ ಶಿವಕುಮಾರ್ ಅವ್ರದ್ದು ಮುನ್ನಡೆ ಏನೋ ಹಿನ್ನಡೆ ಅನ್ಕೋತಿರೋ ಅದು ಅವರವ್ರ ವಿಚಾರಕ್ಕೆ ಬಿಟ್ಟಿದ್ದು. ಆದ್ರೆ ನನ್ನ ಪ್ರಕಾರ ಅವರು ತಕ್ಕೊಂಡ ನಂತರ ಕೋರ್ಟ್ನವರು ಸಿಂಗಲ್ ಬೆಂಚು ಮುಂದುವರ್ಸ್ಲಿಕ್ಕೆ ಹೇಳಿತ್ತು, ಅವ್ರು ಡಿವಿಜನ್ ಬೆಂಚಲ್ಲಿ ಹಿಂದೆ ತಕೊಂಡಾರ. ಆದರೆ ಇದರ ಅರ್ಥ ಕೋರ್ಟ್ ಅದನ್ನು ಒಪ್ಪದಂತಲ್ಲ. ಸೂಕ್ತ ಸಂದರ್ಭದಲ್ಲಿ ಅದನ್ನು ಸಂಬಂಧಿಸಿದವರು ಕೋರ್ಟ್ನಲ್ಲಿ ಅಂದರೆ ಎನ್ಕ್ವೈರಿ ಮುಂದುವರೆದಾಗ ಇರ್ತದ. ಇವರು ಕೋರ್ಟಿಗೆ ಸಿ ಬಿ ಐಗೆ ನಾನ್ ಕೋಆಪರೇಷನ್ ಮಾಡಿ ಸಿ ಬಿ ಐದವರು ಕೋರ್ಟ್ ಅಲ್ಲ. ಈ ಬೆಳೆ ವಿಮೆ ಮಧ್ಯಂತರ ರಿಪೋರ್ಟು ಮತ್ತು ಇದೇನಿದೆ ಇದ್ರ ಬಗ್ಗೆ ನಾನು ಸಂಬಂಧಿಸಿದ ಈ ಹಿಂದೆ ಮುಖ್ಯ ಕಾರ್ಯದರ್ಶಿ ಆಗಿದ್ರು ಅವ್ರ ಜೊತೆಗೆ ನಾನು ಡಿಟೇಲ್ ಆಗಿ ಮಾತಾಡಿದ್ದೆ. ಮತ್ತು ಇದಕ್ಕೆ ಸಂಬಂಧಿಸಿದ ಕಮಿಷನರು ನೀವು ಇದನ್ನು ಭಾರತ ಸರ್ಕಾರಕ್ಕೆ ನೀವು ಬೇಕಾದ್ರೆ ಡಿಸ್ಪ್ಯೂಟ್ ರೆಸಲ್ಯೂಷನ್ ಮೆಕ್ಯಾನಿಸಮ್ ಕಳಿಸ್ರಿ, ನಾವಲ್ಲಿ ಸೂಕ್ತವಾದಂಥ ಪರಿಹಾರವನ್ನು ಫಿಕ್ಸ್ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ವಿ. ನಿಮಗೆ ಗೊತ್ತಿರಲಿ, ಬೆಳೆ ವಿಮೆ ನಮ್ಮ ಯೋಜನೆ, ಭಾರತ ಸರ್ಕಾರದ ಯೋಜನೆ ಆದರೂ ಸಹಿತ ಅದರ ಏಜೆನ್ಸಿ ಫಿಕ್ಸ್ ಮಾಡೋದು, ಯಾವ ಇನ್ಶೂರೆನ್ಸ್ ಏಜೆನ್ಸಿ ಇರಬೇಕು, ಅವ್ರಿಗೆ ಯಾವ ರೀತಿಯಾದಂಥ ಪರಿಹಾರಕ್ಕೆ ಆದೇಶ ಕೊಡಬೇಕು. ಅಕಸ್ಮಾತ್ ಈಗ ಬೆಳೆ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಆಗಿಲ್ಲ, ಅಣೆವಾರಿ ಆಗಿಲ್ಲ, ಯಾಕಂದರೆ ಬೆಳೆನೇ ಇಲ್ಲ, ಅಂಥ ಸಂದರ್ಭದಲ್ಲಿ ಎಷ್ಟು ಪರಿಹಾರಕ್ಕೆ ಆದೇಶ ಕೊಡಬೇಕು, ಇದೆಲ್ಲ ರಾಜ್ಯ ಸರ್ಕಾರ ಕೈಯಲ್ಲಿ ಇರ್ತದೆ. ರಾಜ್ಯ ಸರ್ಕಾರ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು. ಹಾಗಾಗಿ ಈಗ ಆಗಿರೋ ತಪ್ಪಾಗಿದೆ, ನಾನು ಮತ್ತೊಂದು ಸರ್ತಿ ಅದನ್ನು ಮರುಪರಿಶೀಲನೆಗೆ ಆಗ್ರಹ ಮಾಡ್ತೀನಿ. ನಾನು ಸಂಬಂಧಿಸಿದ ಜೊತೆ ಏರ್ಪೋರ್ಟ್ ಉನ್ನತೀಕರಣಕ್ಕೆ 324 ಕೋಟಿ ರೂಪಾಯಿ ಪ್ರಾಜೆಕ್ಟು ಈಗಾಗಲೇ ನಿಮಗೆ ಗೊತ್ತಿರುವಂತೆ ಹಿಂದೆ ನಾವು ದೆಲ್ಲಿ ಹುಬ್ಳಿ ದೆಲ್ಲಿ ಫ್ಲೈಟು ಶುರು ಮಾಡಬೇಕಾದ್ರೆ ನಾನು ಜ್ಯೋತಿರಾಜ್ ಸಿಂಧೆ ಅವ್ರಿಗೆ ಮಾತನಾಡಿದ್ದೆ, ಅವರು ಅನೌನ್ಸ್ಮೆಂಟು ಮಾಡಿದರು ವಿಡಿಯೋ ಕಾನ್ಫರೆನ್ಸ್ ಮೂಲಕ. ಅದರ ಒಂದು ಹಸಿರು ನಿಶಾನೆಯನ್ನು ತೋರಿಸ್ತಾ ಅದಾದ ನಂತರ 300 ಚಿಲ್ಲರ್ ಕೋಟಿ ಸ್ಯಾಂಕ್ಷನ್ ಆಗಿತ್ತು. ಈಗ ಅದರ ಫೈನಲ್ ಪ್ಲ್ಯಾನು ನೋಡೋದಿತ್ತು, ಅದನ್ನು ಮೊನ್ನೆ ನೋಡಿದ್ದೀವಿ. ಕೆಲವೊಂದಿಷ್ಟು ಬದಲಾವಣೆಗಳನ್ನು ನಾವು ಸಜೆಸ್ಟ್ ಮಾಡಿದ್ದೀವಿ. ಆ ಬದಲಾವಣೆ ಒಳಗೊಂಡಂತೆ ಆದಷ್ಟು ಬೇಗ ಟೆಂಡರ್ ಕರೀಲಿಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ನಾವು ಈಗ ಯಡಿಯೂರಪ್ಪನವರು ಮಾತು ಹೇಳಿದ್ರು, ಶಿವಮೊಗ್ಗದಲ್ಲಿ ಈಗ ಚುನಾವಣೆ ನಡೆದ್ರು 335 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ತದೆ ಅಂತ, ಏನ್ ಸಂದೇಶ ಕೊಟ್ಟಿದ್ದಾರೆ? ಅಲ್ಲ ಅಂದ್ರೆ ಕಾಂಗ್ರೆಸ್ ಪರಿಸ್ಥಿತಿ ಇಷ್ಟೊಂದು ಅಧೋಗತಿಗಿಳಿದಿದೆ ಅನ್ನೋ ಅರ್ಥದಲ್ಲಿ ಹೇಳಿರ್ಬೇಕು. ನಾ ಹೇಳಿಕೆ ನೋಡಿಲ್ಲ, ಆದ್ರೆ ಕಾಂಗ್ರೆಸ್ ಸ್ಥಿತಿ ಇಷ್ಟು ಅಧೋಗತಿಗಿಳಿದಿದೆ ಅನ್ನುವಂತ ಅರ್ಥದಲ್ಲಿ ಹೇಳಿರ್ಬೇಕು. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ, ಜನಪರ.